आप देख रहे हैं बीजापुर समय, मैं आपके साथ खलील कलादगी। केंद्र सरकार द्वारा लाए गए 3 नए कृषि कानूनों का विरोध व्यक्त करते हुए पिछले 80 दिनों से भी अधिक समय से किसान दिल्ली बॉर्डर पर आंदोलन कर रहे हैं, जिसके चलते केंद्र सरकार पर और दबाव बनाने के लिए किसान संगठनों द्वारा देश भर में आज यानी 18 फरवरी को रेल रोको आंदोलन का आह्वान किया गया था। इसी के समर्थन में आज शहर बीजापुर में किसान संगठन और कई प्रगतिपर संगठनों द्वारा रेल रोकने के लिए बड़ी संख्या में आंदोलनकारियों ने बीजापुर रेलवे स्टेशन के सामने जमा होकर केंद्र और राज्य सरकार के खिलाफ प्रदर्शन किया। रेल रोको आंदोलन के आह्वान के बाद इन आंदोलनकारियों को रोकने के लिए रेलवे स्टेशन के सामने भारी पुलिस बल की तैनाती की गई थी और ट्रेन के आते ही ट्रेन को रोकने के लिए जैसे ही किसान समर्थक आंदोलनकारी रेलवे स्टेशन में घुसने की कोशिश की तो उसी समय उन आंदोलनकारियों को पुलिस ने रेलवे स्टेशन में दाखिल होने ना देकर इन सभी किसान समर्थक आंदोलनकारियों को गिरफ्तार कर लिया। इस दौरान आंदोलनकारियों और पुलिस के दरमियान गहमा गहमी का माहौल देखने को मिला। थोड़ी देर बाद इन आंदोलनकारियों को रिहा कर दिया गया। सरकार हमसे डरती है, पुलिस को आगे करती है। Yeah!
तैयार क्या की उत्तर से उत्तर से उत्तर से उत्तर से आज बीजापुर में जो हमारे भारत देश के किसान रैली के अंदर 82 दिन से जो होराट कर रहे हैं, इसकी आवाज सरकार तक अभी तक नहीं पहुंच रही है। दिल्ली में रहकर दिल्ली में आवाज़ दे रहे हैं तो मोदी सरकार को हमारी आवाज़ नहीं सुननी जा रही है। इसीलिए हमारे रैत भाइयों ने ऑल इंडिया लेवल पर रेल रोको प्रोग्राम रखा है, उसके सपोर्ट में आज हम बीजापुर के तमाम संगठन वाले रैत संघ, तुम्हारा हर एक संगठन वाले वो होराट को सपोर्ट देने के लिए यहाँ जमा हुए हैं। हमारे बहनें भी आए हैं, बुजुर्ग भी आए हैं, कॉलेज के लड़के भी आए हैं और टीपू संघर्ष समिति के लोग, अनेक हर एक लोग आकर आज हम दिल्ली के जो किसान ठंड के अंदर परेशान हाल हैं, 200 के ऊपर लोगों की जान चली गई है, फिर भी मोदी सरकार को कोई चीज़ दिखाई नहीं दे रही है। आप देख रहे हैं ये 2 महीने के अंदर दाल जो 60 रुपये थी आज 150 रुपये हुई है, तेल जो 80 रुपये था 140 रुपये हुआ है। ये सिर्फ किसानों की तकलीफ नहीं, पूरे हिंदुस्तान के रहने बसने वाले गरीब अमीर सबको तकलीफ हो रही है, मगर सरकार के कान पे जू नहीं रेंग रही है। ये कैसी सरकार है जो हमने हमारे से बहुत बड़े वादे कर सत्ता में आए, आज आकर हमारे ऊपर यहाँ पर जुल्म कर रहे हैं। ये जुल्म को हटाने के लिए हम तमाम यहाँ जमा हुए हैं। आज रेल रोको में जैसे ही ट्रेन आएगी हम अंदर जाकर रेल रोकेंगे। हमारे को रोकने के लिए इतनी पुलिस फोर्स ये सरकार लगाई है, ये क्या कर रहे हैं? हम किसी को लूट रहे हैं, किसी को तकलीफ दे रहे हैं, हमारा हक मांग रहे हैं तो हमारे ऊपर जुल्म किया जा रहा है। ये ऐसा नहीं होना चाहिए। आने वाले दिनों में इससे ज़्यादा उग्र होराट करेंगे, मोदी सरकार समझ लेना चाहिए, क्योंकि ये किसी किसान की एक की नहीं रही आज आवाज़, पूरे हिंदुस्तान के गरीब अमीर 130 करोड़ लोगों की आवाज़ है। ये आवाज़ को जल्द से जल्द सुने, हमारी मांगों को पूरी कर हमें एक भरोसे से जिंदगी करने का हिंदुस्तान के अंदर हक दें। जल्द से जल्द हमारे मांगे पूरी करें, वरना आने वाले दिनों में बहुत बुरे दिन तुम्हारे को और तुम्हारे पार्टी को देखना पड़ेगा। जय हिंद, जय कर्नाटक। अदानी 6,000 गोदाम देशद्यंत केंद्र सरकार ऐन एला खासगीकरण रैलवे खासगीकरण रैलवे बोगी मुझे अदानी बोगी बरतव यह स्टेशन बीजापुर रैलवे स्टेशन अंबानी अदानी रैलवे स्टेशन आगे ಏರ್ಪೋರ್ಟ್ ಮಂಗಳೂರು ಏರ್ಪೋರ್ಟ್ ಹುಬ್ಳಿ ಏರ್ಪೋರ್ಟ್ ಎಲ್ಲ ಅದಾನಿ ಏರ್ಪೋರ್ಟ್ ಅಂತ ಡಿಕ್ಲೇರ್ ಆಗಿದೆ. ಬ್ಯಾಂಕ್ಗಳನ್ನ ಖಾಸಗಿ ಅವರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಎಲ್ಐಸಿ ಮಾರಾಟ ನಡೆದದ, ಬಿಎಸ್ಎನ್ಎಲ್ ಮಾರಾಟ ಆಗ್ತಾ ಇದೆ. ಅಚ್ಚಾದಿನ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರುವಂತ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶದ ಜನಗಳಿಗೆ ಏನು ಅಚ್ಚಾದಿನ ಕೊಟ್ಟಿದ್ದಾರೆ? ಇವತ್ತು ಪೆಟ್ರೋಲ್ 100 ರೂಪಾಯಿ ಲೀಟರ್ ಆಗಿದೆ, ಡೀಸೆಲ್ 90 ರೂಪಾಯಿ ಲೀಟರ್, ಕೇವಲ 360 ರೂಪಾಯಿ ಇದ್ದಂತ ಎಲ್ಪಿಜಿ ಸಿಲಿಂಡರ್ ಇವತ್ತು 760 ರೂಪಾಯಿ ಆಗಿದೆ. ಅಂದ್ರೆ ಎಲ್ಲಿದೆ ಅಚ್ಚಾದಿನ? ಯಾರಿಗೋಸ್ಕರ ನೀವು ಅಚ್ಚಾದಿನ ತರ್ತಾ ಇದ್ರಿ? ಪಾಕಿಸ್ತಾನ, ಬಾಂಗ್ಲಾದೇಶದಲ್ಲಿ, ನೇಪಾಳದಲ್ಲಿ 35 ರೂಪಾಯಿ ಪೆಟ್ರೋಲ್ ಇದೆ, ಇವತ್ತು ನಮ್ಮಲ್ಲಿ 90 ರೂಪಾಯಿ ನೀವು ಮಾರ್ತಾ ಇದ್ರಂದ್ರೆ ನೀವು ಹಗಲು ದರೋಡೆ ಮಾಡ್ತಾ ಇದ್ರಿ, ಜನಗಳ ಜೇಬಿನಿಂದ ದರೋಡೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ರಿ ಅಚ್ಚಾದಿನ ಹೆಸರಿನಲ್ಲಿ. ಯಾವ್ದು ಇದು ಅಚ್ಚಾದಿನ? ಯಾರಿಗೋಸ್ಕರ? ಈ ದೇಶದ ಟಾಟಾ ಬಿರ್ಲಾ ಅಂಬಾನಿ ಅದಾನಿ ಇವರಿಗೋಸ್ಕರ ನೀವು ಅಚ್ಚಾದಿನ ತರ್ತಾ ಇದ್ರಿ? ಆದ್ರೆ ನಿಜವಾಗ್ಲೂ ಈ ದೇಶದ ಕಾರ್ಮಿಕರಿಗೆ, ಬಡವರಿಗೆ, ರೈತರಿಗೆ ಅಚ್ಚಾದಿನ ತರ್ತಾ ಇಲ್ಲ ನೀವು. ಇದು ಬಹಳ ಸ್ಪಷ್ಟ ಆಗ್ತಾ ಇದೆ. ನೀವೆಷ್ಟೇ ಬಣ್ಣದ ಮಾತಾಡಬಹುದು, ಮನ್ ಕಿ ಮಾತಾಡಬಹುದು, ನೀವೇನು ಮಾತಾಡಿದ್ರು ಕೂಡ ಜನಗಳಿಗೆ ಅರ್ಥ ಆಗ್ತಾ ಇದೆ. ಯಾಕಂದ್ರೆ ನಿಮ್ಮ ಭಾಷಣದಿಂದ ಹೊಟ್ಟೆ ತುಂಬಲ್ಲ, ಜನಗಳಿಗೆ
ತಮ್ಮ ದಿನನಿತ್ಯದ ಜೀವನದಿಂದ ಅರ್ಥ ಆಗ್ತಾ ಇದೆ ಏನೆಂಬುದು ಬರೆಯ ಭಾಷಣದಿಂದ ನೀವು ಹೇಳುವಂತ ಘೋಷಣೆಗಳಿಂದ ಯಾರಿಗೂ ಕೂಡ ಕನ್ವಿನ್ಸ್ ಆಗಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇವತ್ತು ನಾವು ಪ್ರಧಾನಮಂತ್ರಿಯವರು ಕೇಳಬೇಕಾಗಿದೆ, ಇದು ಬರೀ ರೈತರ ಪ್ರಶ್ನೆ ಅಲ್ಲ, 130 ಕೋಟಿ ಜನಗಳ ಅನ್ನದಾತರ ಪ್ರಶ್ನೆ ಇದೆ. ಅಂದ್ರೆ ಯಾರ್ಯಾರು ಆಹಾರ ಧಾನ್ಯಗಳನ್ನು ಊಟ ಮಾಡ್ತಾ ಇದೀವಿ, ಮುಂಬರುವ ದಿನಗಳಲ್ಲಿ ಬೆಲೆಗಳು ಗಗನ ಮುಟ್ತವೆ. ನೀವು ನೋಡಿರ್ಬೋದು ಕಳೆದ ಒಂದು ತಿಂಗಳೊಳಗಡೆ ಎಲ್ಲ ಆಹಾರ ಧಾನ್ಯ ಬೆಲೆಗಳು ಜಾಸ್ತಿ ಆಗಿದೆ, ಒಳ್ಳೆಣ್ಣೆ ಬೆಲೆ ಜಾಸ್ತಿ ಆಗಿದೆ, ಬೇಳೆ ಬೆಲೆ ಜಾಸ್ತಿ ಆಗಿದೆ, ಆಮೇಲೆ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆದ್ರೆ ಆಟೋ ಬೆಲೆ ಜಾಸ್ತಿ ಆಗ್ತದೆ, ಟ್ರೈನ್ ಬೆಲೆ ಜಾಸ್ತಿ ಆಗ್ತದೆ, ಆಮೇಲೆ KSRC ಬಸ್ ಬೆಲೆ ಜಾಸ್ತಿ ಆಗ್ತದೆ. ನಾಳೆ 26ನೇ ತಾರೀಕು ಆಲ್ ಇಂಡಿಯಾ ಲೆವೆಲ್ ನಲ್ಲಿ ಲಾರಿ ಓನರ್ಸ್ ಲಾರಿಗಳೆಲ್ಲ ಸ್ಟ್ರೈಕ್ ಮಾಡ್ತಾ ಇದಾರೆ. ಅಂದ್ರೆ ಯಾಕಂದ್ರೆ ಸರ್ಕಾರ ಏನ್ ನೀತಿಗಳನ್ನು ತಗೊಂಡ್ಬರ್ತಾ ಇದಾರೆ, ಸಂಪೂರ್ಣ ಬಂಡವಾಳಗಾರರ ಪರವಾಗಿ ಕಾರ್ಪೊರೇಟ್ ಮಂತ್ರಿಗಳ ಪ್ರಯೋಗ ತರ್ತಾ ಇದಾರೆ. ಹಿಂದೆ ಕಾಂಗ್ರೆಸ್ ತಂದಿರುವಂತಹ ನೀತಿಗಳನ್ನೇ ಇವರು ಇನ್ನೂ ಚೆನ್ನಾಗಿ ಜಾರಿಗೊಳಿಸ್ತಾ ಇದಾರೆ. ಏನು ಬದಲಾವಣೆ ಇಲ್ಲ ಇವರಿಬ್ಬರ ಮಧ್ಯದಲ್ಲಿ. ಆದ್ರಿಂದ ಇವತ್ತ ದೇಶದ ಜನ ಈ ದೇಶದ ಅನ್ನದಾತ ಏನು ಬೀದಿಗೆ ಬಿದ್ದಿದ್ದಾನೆ ಕಳೆದ 85 ದಿವಸಗಳಿಂದ ಅವರಿಗೆ ನಾವು ಬೆಂಬಲವಾಗಿ ನಿಂತ್ಕೊಳ್ಬೇಕಾಗಿದೆ. ಅವರ ಹೋರಾಟ ಯಶಸ್ವಿಯಾಗುವವರಿಗೆ ನಾವು ಅವ್ರ ಜೊತೆಯಲ್ಲಿ ಬೆಂಬಲವಾಗಿ ನಿಂತ್ಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲ ಕಡೆಗಳಲ್ಲಿ ಪ್ರಚಾರ ಮಾಡಬೇಕಾಗಿದೆ. ಅಂತ ಒಂದು ಹೋರಾಟದ ಭಾಗವಾಗಿ ಇವತ್ತು ರೈಲು ತಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ರೈಲು ತಡೆ ಬಿಜಾಪುರ ಜಿಲ್ಲೆಯ ಎಲ್ಲ ಸಂಘಟನೆಗಳ ಮುಖಂಡರು ಪ್ರತಿನಿಧಿಗಳು ಇವತ್ತು ರೈಲು ನಿಲ್ದಾಣ ಮುಂದೆ ನಾವು ಸಭೆ ಮಾಡಿ ನಂತರ ರೈಲು ತಡೆ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಇಲ್ಲಿರುವಂತಹ ಎಲ್ಲರೂ ಕೂಡ ಬೆಂಬಲಿಸಬೇಕು, ಭಾಗವಹಿಸಬೇಕು. ನಮ್ಮ ರೈತರ ಈ ದೇಶದ ಅನ್ನದಾತರ ಹೋರಾಟವನ್ನು ಬಲಪಡಿಸಬೇಕು. ಆ ಮೂಲಕ ಕರಾಳ ರೈತ ವಿರೋಧಿ ಕಾಯ್ದೆಗಳೇನು ತಗೊಂಡ್ಬಂದಿದ್ದಾರೆ ಅವುಗಳು ವಾಪಸ್ಸಾಗುವವರಿಗೆ ನಮ್ಮ ಹೋರಾಟವನ್ನು ಜೀವಂತವಾಗಿಡಬೇಕು, ತೀವ್ರಗೊಳಿಸಬೇಕಂತೇಳಿ ಕಾರ್ಯಕರ್ತನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ಕ್ಲಾಬ್ ಜಿಂದಾಬಾದ್, ರೈತರ ಹೋರಾಟ ಚಿರಾಯವಾಗಲಿ. ಕೇಂದ್ರದಲ್ಲಿ ಇದ್ದಂಥ NDA ಸರ್ಕಾರ 3 ಹೊಸ ಕೃಷಿ ನೀತಿಯನ್ನು ತಂದದ, ಅದರ ವಿರುದ್ಧ ದಿಲ್ಲಿ ಗಡಿಯಲ್ಲಿ ರೈತರು ಚಳವಳಿ ನಡೀತಾ ಇದ್ದಾರೆ. ಇವತ್ತು 2 ತಿಂಗಳು ಮೇಲ್ಪಟ್ಟಾಯ್ತು, ಇನ್ನೂವರೆಗೆ ಏನೂ ಅವ್ರ ಬೇಡಿಕೆಗಳು ಈಡೇರಿಲ್ಲ. ಅದು ಅಲ್ಲದೆ 150 ಮೇಲ್ಪಟ್ಟು ಜನ ಮೃತಪಟ್ಟಿದ್ದಾರೆ ಅಲ್ಲಿ. ಈ ಚಳವಳಿಗೆ ಯಾಕೆ ಈ ಕಾನೂನುಗಳು ಏನು ತರ್ತಾರ ಅಂತಂದ್ರೆ, ಈಗ APMC ಕಾಯ್ದೆ ತಂದಾರ, ಮುಕ್ತ ಮಾರುಕಟ್ಟೆ ಒಳಗೆ ಕೊಡ್ತಂದ್ರೆ ಮುಂದಾಗಂದ್ರೆ ಸುಗ್ಗಿ ವಲಯದಲ್ಲಿ ಅವ್ರೇನಂದ್ರೆ ಕಾರ್ಪೊರೇಟ್ ಜನ ಅಲ್ಲಿ ತುಂಬಿರ್ತಾರ, ಅದ್ವಾನಿ ಅದ್ವಾನಿ ಅದಾರ. ಈಗ 600-700 ಗೋಡೌನ್ಗಳು ಕಟ್ಟ್ಯಾರ, 6,000 ಕೋಟಿಗಳು ಹಾಕಿ ಗೋಡೌನ್ ಸ್ಟಾಕ್ ಇರ್ತಾರ. ಈಗ ಸುಗ್ಗಿ ಬಂದಾಗ ರೈತರು ಖರೀದಿ ಮಾಡ್ತಾರ, ಸುಗ್ಗಿ ಆದ್ಮೇಲೆ ಇಲ್ಲೇ ಬ್ಲ್ಯಾಕ್ ಮಾರ್ಕೆಟಿಂದ ಹೆಚ್ಚಿಗೆ ದಾಳಿ ಮಾಡ್ತಾರೆ, ಅಗತ್ಯ ವಸ್ತುಗಳೆಲ್ಲ ಬೆಲೆ ಏರಿಕೆ ಮಾಡೋದು. ಈಗ ಅವ್ರಿಗೆ ಆಸ್ಪತ್ರೆ ಕೊಡ್ತಾ ಇದ್ದಾರೆ. ಈಗ ಈ ಕಾನೂನು APMC ಕಾಯ್ದು ಅದನ್ನು ಅವ್ರು ಮುಗ್ತದ ಹೇಳ್ತಾರೆ ಎಲ್ಲ ಜನರಿಗೆ. ಇದು ಚಲೋ ಅದ ರೈತರಿಗೊಳ್ಳೇದಾಗ ರೈತರಿಗಲ್ಲೇನ ರೈತರು ಕರಾಳ ದಿನ ಅದನ್ನು ಅದ್ರ ಸೊಳಗೆ ನಾವು ವಿರೋಧಿಸಿದ್ದೆವು. ಅದು ಅಲ್ಲದೆ ಇದು ವಿದ್ಯುತ್ ಕಾಯ್ದೆ ಅದು ಕೆಟ್ಟದ. ವಿದ್ಯುತ್ ಕಾಯ್ದೆಯನ್ನು ಈ ಪಂಪ್ ಸೆಟ್ಗೆ ಫ್ರೀ ಕೊಡ್ತಾರೆ, ಪಂಪ್ ಸೆಟ್ಗೆ ಇದು ಕೊಡ್ತಾರೆ. ಇದೇನು ಭಾಳ ಭೂ ಸ್ವಾಧೀನ ಕಾಯ್ದೆ, ಮೊದಲು 260 ಭೂ ಸ್ವಾಧೀನ ಕಾಯ್ದೆ, ಈಗ 218 ಭೂ ಸ್ವಾಧೀನ. ಯಾರು ಹೇಳುದಿಲ್ಲ ಕೇಳುದಿಲ್ಲ. ಈಗೇನು ಇದ್ದ ರೈತರೆಲ್ಲ ಭೂಮಿ ಕಳ್ಕೊಂಡೆಲ್ಲ ಹೋಗ್ಬೇಕಾಗ್ತದೆ, ಎಲ್ಲ ನಿರ್ವಹಿಸಿದ ಕೃಷಿ ನಾಶ ಮಾಡಿಸಿದಾಗ ಈ ಕಾನೂನುಗಳು ತೆಗೆದಾಗ್ತದೆ. ಈ ದೇಶದಲ್ಲಿ ಈ ರೈತರ ಕೃಷಿ ಕರಾಳ ಕಾನೂನು ಅಂತ ಹೇಳ್ತಾರೆ. ಇವೆಲ್ಲ ರೈತ ವಿರೋಧಿ ಕಾರ್ಮಿಕ ವಿರೋಧಿ ಕಾನೂನುಗಳು ತೆಗೆದಾಗ್ತಾರೆ. ಇದೇನದ ಇದು ಈ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಇವು BJP ಸರ್ಕಾರಗಳದಾವ. ಇವು ಏನು ರೈತ ಕಾರ್ಮಿಕ ವಿರೋಧಿ ಕಾನೂನುಗಳು ತರ, ಯಾವ ರೈತ ಕಾರ್ಮಿಕರಿಗೆ ಕಾನೂನುಗಳಿಲ್ಲ ಅದ್ರ ಸಲುವಾಗಿ ಈ ವಿರೋಧ ನಾವು ಆಂದೋಲನ ತಂದೆ ಇದೆ. ಇವು ಇಟ್ಟು ಹೋರಾಟ ಮಾಡ್ತೇವೆ ಅಂದ್ರೆ ನಾವು ಮೋದಿ ಮೊನ್ನೆ ಇಟ್ಟೇ ಮಾತಾಡೋಣ ಸದನದಾಗ, ಏನು ಮಾತಾಡೋಣ ಅಂದ್ರೆ ಏ ನಾವೆಲ್ಲ ರೈತರಿಗೆ ಒಳ್ಳೇದು ಮಾಡ್ಯಾವ ಅಂತ ಹೇಳ್ತಾರ. ಆದ್ರೆ ಎಲ್ಲ ಸುಳ್ಳ ಏ ಅವ ಏನು ಹೇಳ್ತ ಬರೆ ಕೊಟ್ಟೆ ಅಚ್ಚಾ ದಿನ ಆಯಿ ಅಂತ ಅಚ್ಚಾ ದಿನ ಎಲ್ಲ ಕೆಟ್ಟ ದಿನಗಳಿಗೆ ಒಂದು ಈ ಕರಾಳ ಕಾನೂನುಗಳನ್ನು ವಾಪಸ್ ಪಡೆಯತಕ್ಕ ನಮ್ಮ ಹೋರಾಟ ಸತತವಾಗಿ ನಡೀತದೆ. ಇದು ನಾವು ಬಿಡುಗಡೆ ಏನಿತ್ತಕ್ಕ ಅಂದ್ರೆ ಇದು ಏನದ ಕೆಟ್ಟ ಕಾನೂನುಗಳದ ಇಡೀ ದೇಶವ್ಯಾಪಿ ಹೋರಾಟ ಅದ ಇಲ್ಲಿ ಕರ್ನಾಟಕದಲ್ಲಿ ದೇಶವ್ಯಾಪಿ ರೇಲ್ವೆಕ್ಕ ಅದ ಅದ್ರ ಸಲಗ ಇದು ರೇಲ್ವೆಕ್ಕ ನಾವು ಇವತ್ತು ಮಾಡ್ತೇವೆ. ಈಗ ಎಕ್ಸ್ಪ್ರೆಸ್ ಮಾತ್ರ ಅಂತಂದ್ರೆ ರೇಲ್ವೆಕ್ಕ ಮಾಡ್ತೇವೆ.
ತಡೆ ಮಾಡ್ತೇವೆ, ಎಲ್ಲರಿಗೂ ಮನವಿ ಮಾಡಿಕೊಂಡೆವು. ಈಗ ಮಾಡಿಕೊಂಡು ಇವತ್ತು ಹೋರಾಟ ಗಂಭೀರ ಸ್ವಲ್ಪ ಕಾಲಕ್ಕೆ ಬಂದ್ಗಳೇ ಇದು ಅವರು ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಗೋ ಹತ್ಯೆ ಕಾನೂನು ತರ ಯಾವ ಥರ ತರ ಇವೆಲ್ಲ ಆಹಾರ ಮೇಲೆ ದಾಳಿ ನಡ್ತಾರೆ. ಎಲ್ಲ ಡೀಸೆಲ್ ಪೆಟ್ರೋಲ್ ಎಲ್ಲ ತರಕಾರಿ ಎಲ್ಲ ಬ್ಯಾಳಿ ಕಾಳಿ ಎಲ್ಲ ದಾನಿಗಳು ಇಪ್ಪತ್ತೆ ಇರ್ತವೆ. ಎಲ್ಲ ದಾನಿ ಏರಿಕೆಯಾಗಿ ನಗರ ನೋಡಿದಿಂದ ಏರ್ಲಾತವ. ಆದ್ರೆ ಜನಸಾಮಾನ್ಯ ಬಡವರು ಮಧ್ಯಮ ವರ್ಗದವರು ಬದುಕೊಂಡು ಕಟ್ಟಿರೋದ್ರೆ ಈ ಬೆಳೆ ಡೀಸೆಲ್ ಪೆಟ್ರೋಲ್ ಸಾಗಿದಾನೆ ಹೇಳ್ತೇವ. ಇದರಿಂದ ಎಲ್ಲ ದಾನಿಗಳು ಏರ್ಲಾತವ. ಬಂದು ಅದನ್ನು ತಕ್ಷಣ ಇಳಿಸ್ಬೇಕು ಅಂತೇಳಿ ನಮ್ಮ ಒತ್ತಾಯ ಅದ. ಅದ್ರ ಸಲಗ ನಾವು ಈಗ ಅಖಿಲ ಕರ್ನಾಟಕ ಅಖಿಲ ಭಾರತ ರೈತ ಸಂಘರ್ಷ ಸಮ್ಮೇಳನ ಸಮಿತಿಯಿಂದ ಇವತ್ತು ಹೋರಾಟ ಹಾಕೊಂಡು ಬಂದ್ಗಳೇ ಎಲ್ಲ ರೈತ ಸಂಘಟನೆಗಳು ಇವತ್ತು ಕೂಡಿ ಇವತ್ತು ಪ್ರತಿಭಟನೆ ಮಾಡ್ತೇವು, ಹೇಳ್ಕೋ ಮಾಡ್ತೇವು. ಇದು ಆಗಲಿಕ್ಕಂದ್ರೆ ಮತ್ತಿಟ್ಟು ಎನ್ನಿಚ್ಚಿಗೆ ಹೋರಾಟಗಳನ್ನು ಯುಗ್ರವಾಗಿ ಹೋರಾಟ ಮಾಡಬೇಕಾದ ಈ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ರೈತ ಕಾರ್ಮಿಕ ವಿರೋಧಿ ರೀತಿಯನ್ನು ಖಂಡಿತವಾಗಿ ವಿರೋಧಿಸ್ತೇವೆ ಅಂತೇಳಿ ಖಂಡಿತವಾಗಿ ನಮ್ಮೆಲ್ಲ ಸಂಘರ್ಷಗಳಿಂದ ಹೇಳ್ತೇವೆ ಕೊಡ್ತೇವೆ. ಬಿಜಾಪುರ ಜಿಲ್ಲೆಯಲ್ಲಿ ರೈಲ್ವೆ ಸ್ಟೇಷನ್ ಹತ್ತಿರ ನಾವು ಇವಾಗ ಬಂದು ನಾವು ನಿಂತಿದ್ದೇವೆ. ಕೆಲವೇ ಕ್ಷಣಗಳಲ್ಲಿ ಈ ರೈಲನ್ನು ಈಗ ಬಂದಾಗ ನಾವು ಆ ರೈಲನ್ನು ನಾವು ತಡೆಗಡಿಸ್ತೀವಿ ಅಂತೇಳಿ ನಾವೆಲ್ಲ ಬಂದಿದ್ದೇವೆ. ಇದು ಏನೈತಿ, ರೈತ ವಿರೋಧಿ ಈ ಕಾನೂನು ತಂದಿದ್ದಾರೆ ಈ ಭ್ರಷ್ಟ ಬಿಜೆಪಿ ಸರ್ಕಾರ. ಅಂದರೆ ಈ ನಾಲ್ಕು ಬಿಜೆಪಿ ಸರ್ಕಾರಲ್ಲಿ ತಮ್ಮ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆನಂತರ ಇಲ್ಲಿ ಏನು ಅವರು ಮೂರು ಕಾಯ್ದೆಗಳನ್ನು ತಂದಿದ್ದಾರೆ ಅದರ ವಿರುದ್ಧ ನಾವು ಇಲ್ಲಿ ಪ್ರತಿಯೊಂದು ರೈತ ಹೋರಾಟಗಾರರಾಯಿತು, ಟಿಪ್ಪು ಕ್ರಾಂತಿ ಸೇನೆ, ಆನಂತರ ವಿವಿಧ ಸಂಘಟನೆಗಳು ಇಲ್ಲಿ ಏನೈತಿ ಬೆಂಬಲಿತವಾಗಿ ನಾವು ನಿಂತಿದ್ದೇವೆ. ಯಾಕಂತಂದರೆ ಈ ಮೂರು ಕಾಯ್ದೆಯನ್ನು ಅವರು ಒಳ ತಗೊಂಡಿಲ್ಲ ಅಂತೇಳಿದ್ರೆ ನಾವು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳಿ ಬಯಸುತ್ತೇನೆ. ಈಗ ನೀವು ವಿಚಾರ ಮಾಡಬಹುದು, ಅವರಂತಾರೆ ಮೈ ದೇಶ ನಹೀ ಬಿಕನೇ ದುಂಗ, ಮೈ ದೇಶ ನಹೀ ಬಿಕನೇ ದುಂಗ, ಮೈ ದೇಶ ನಹೀ ಜುಕನೇ ದುಂಗ. ಇವು ಮಾತು ಏನೈತಿ ಬರೇ ಕ್ಯಾಶಿಟ್ ಹಾಕುತ್ತೈತಿ. ಈ ನರೇಂದ್ರ ಮೋದಿ ಏನೈತಿ ಬರೇ ಹೇಳು ತನಕ ಅಷ್ಟೇ ಸೀಮಿತ ಇದೆ, ಆದರೆ ಮಾಡೋದು ಏನೂ ಇಲ್ಲ. ಯಾಕಂತಂದ್ರೆ ಅವರಂದ್ರು 15 ಲಕ್ಷ ರೂಪಾಯಿ ಹಾಕ್ತೀನಿ. 15 ಲಕ್ಷ ರೂಪಾಯಿ ಬಿಜೆಪಿ ಸರ್ಕಾರ ಒಳಗೆ ಯಾರಿಗೂ 15 ರೂಪಾಯಿ ಇಲ್ಲ, 15 ಪೈಸಾನೂ ಹಾಕಿಲ್ಲ ಅವರು. ಯಾಕಂದ್ರೆ ಅವ್ರ ಜೀವಮಾನಗಳಲ್ಲಿ ಬರೇ ಸುಳ್ಳು ಅದನ್ನು ಹೇಳ್ಕೊತವ್ರು ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಏನೈತಿ, ಟ್ರೈನ್ ಬರ್ತಾ ಇದೆ, ಅದಕ್ಕೋಸ್ಕರ ನಾವು ಈಗ ಇಲ್ಲೇ ಮುಕ್ತಾಯವಾಗಿ ನಮ್ಮ ಮುಂದಿನ ಆಂದೋಲನವನ್ನು ನಾವು ಇದು ಮಾಡ್ತೀವಿ. ಬೇಕೇ ಬೇಕು, ಬೇಕೇ ಬೇಕು ರಾಷ್ಟ್ರ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ. ಹೋಟೆಲ್ ಅಜೀಜ್ ಫ್ಯಾಮಿಲಿ ರೆಸ್ಟೋರೆಂಟ ಬಿಜಾಪುರ ಶಹರ ಮೇ ಆಪ್ಕೆ ಲಿಯೆ ಲೇಕರ್ ಆಯೆ ಹೈ ಜಾಯಕೆದಾರ್ ಔರ್ ಲಜೀಜ್ ಪಕ್ವಾನೋ ಕಾ ಖಜಾನಾ, ಜಿಸ್ಮೇ ಹರ್ ತರಹ ಕಿ ಜಾಯಕೆದಾರ್ ಡಿಶ್ ಜೈಸೆ ಚಿಕನ್ ಮಹಾರಾಜ, ಮಟನ್ ಮುಮ್ತಾಜ್, ಚಿಕನ್ ಮಂದಿ ಬಿರಿಯಾನಿ, ಮಟನ್ ರೋಸ್ಟ್ ಬಿರಿಯಾನಿ, ಚಿಕನ್ ಅಫ್ಘಾನಿ, ಮಟನ್ ಮೊಗ್ಲಾಯಿ, ತಂದೂರಿ ಚಿಕನ್, ಮಟನ್ ರೋಗನ್, ಹೋಟೆಲ್ ಡಿಶ್ ಸ್ಪೆಷಲ್ ಚಿಕನ್ ಕೊಲ್ಹಾಪುರಿ, ಜೈಸೆ ಚಿಕನ್ ಔರ್ ಮಟನ್ ಮೇ ಇಂಡಿಯನ್, ಚೈನೀಸ್, ತಂದೂರ್ ಸೇ ಬನೇ ಔರ್ ಭೀ ಕೈ ದಿಲ್ ಕೋ ಛೂ ಲೇನೆ ವಾಲೆ ಜಾಯಕಾ ನಾ ಬುಲಾ ಪಾನೆ ವಾಲೆ ಡಿಶ್ ಮಿಲೇ. ಯಹಾಂ ಪರ್ ಫ್ಯಾಮಿಲಿ ಔರ್ ಪಾರ್ಟೀಸ್ ಕೆ ಲಿಯೆ ಖಾಸ್ ಇಂತಜಾಮ್ ಕಿಯಾ ಗಯಾ ಹೈ. ತೋ ದೇರ್ ಕಿಸ್ ಬಾತ್ ಕಿ ಹೈ, ಆಪ್ ಅಪ್ನೆ ಪರಿವಾರ ಔರ್ ದೋಸ್ತೋ ಸಮೇತ ಏಕ್ ಬಾರ್ ವಿಸಿಟ್ ಕರ್ಕೆ ಬೆಹತರೀನ್ ಲಜೀಜ್ ಔರ್ ಜಾಯಕೆದಾರ್ ಪಕ್ವಾನೋ ಕಾ ಮಜಾ ಲೇ. ಇನ್ಕಾ ಪತಾ ಹೈ ಹೋಟೆಲ್ ಲಜೀಜ್ ನಿಯರ್ ಬಾಗಲ್ಕೋಟ್ ಕ್ರಾಸ್ ಮನಗೌಲಿ ರೋಡ್ ಬಿಜಾಪುರ್. ಮೊಬೈಲ್ ನಂಬರ್ 9900 3466 01. जुड़े रहिएगा आपके अपने चैनल बीजापुर समय के साथ.